ಮಂಗಳೂರಿನಲ್ಲಿ ಜಲೀಲ್ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿಗಳ ವಿರುದ್ಧ ಯುಎಪಿಎ ಕಾಯ್ದೆ ಅಡಿಯಲ್ಲಿ ಪ್ರಕರಣ ದಾಖಲು ಮಾಡಿ ಕಲಾಪದಲ್ಲಿ ವಿರೋಧ ಪಕ್ಷದ ನಾಯಕ ಸಿದ್ದರಾಮಯ್ಯನವರು ಹೀಗಂತ ಆಗ್ರಹವನ್ನು ಪಡಿಸಿದ್ದಾರೆ. ಶೂನ್ಯ ವೇಳೆಯಲ್ಲಿ ವಿಚಾರವನ್ನು ಪ್ರಸ್ತಾಪ ಮಾಡಿದ ಯುಟಿ ಖಾದರ್, ಬೇರೆ ಬೇರೆ ಕಡೆಗಳಲ್ಲಿ ನೈತಿಕ ಪೊಲೀಸ್ಗಿರಿ ನಡೀತಾ ಇದೆ, ಭಜರಂಗ ದಳದವರು ಇದನ್ನು ಮಾಡ್ತಾ ಇದ್ದಾರೆ. ಜಲೀಲ್ ಕೊಲೆ ಪ್ರಕರಣ ಸುರತ್ಕಲ್ಲಲ್ಲಿ ನಡೆದಿದೆ, ಅದೇ ಜಾಗದಲ್ಲಿ ಮತ್ತೊಂದು ಹತ್ಯೆ ಕೂಡ ನಡೆದಿತ್ತು. ಮುಖ್ಯಮಂತ್ರಿಗಳು ಮಂಗಳೂರಿಗೆ ಎರಡು ಬಾರಿ ಹೋದಾಗಲೂ ಕೂಡ ಕೊಲೆಯಾಗಿತ್ತು, ಇದಕ್ಕೆ ಕೊನೆಯಾವಾಗ ಅಂತ ಪ್ರಶ್ನೆ ಮಾಡಿದ ಸಿದ್ದರಾಮಯ್ಯನವರು, ನೈತಿಕ ಪೊಲೀಸ್ಗಿರಿಯನ್ನು ಹತ್ತಿಕ್ಕದೆ ಇದ್ದರೆ ಇದು ಮುಂದುವರಿಯುತ್ತೆ. ಸಿಎಂ ಪ್ರಚೋದನಾತ್ಮಕ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಒಂದು ಕಡೆ ಕೊಲೆ ಆದರೆ ಮುಖ್ಯಮಂತ್ರಿಗಳೇ ಪರಿಹಾರ ಕೊಡ್ತಾರೆ, ಮತ್ತೊಂದು ಕಡೆ ಮುಸಲ್ಮಾನರ ಕೊಲೆ ಆದರೆ ಪರಿಹಾರ ಕೊಡೋದಿಲ್ಲ. ಯಾಕೆ ತಾರತಮ್ಯ ಮಾಡ್ತೀರಿ? ಪರಿಹಾರ ಎರಡು ಕಡೆಗೂ ಕೊಡಬೇಕು. ಕರಾವಳಿ ಪ್ರದೇಶದಲ್ಲಿ ಇಂಥ ಪ್ರಕರಣ ಜಾಸ್ತಿ ಆಗ್ತಾ ಇದೆ, ನೈತಿಕ ಪೊಲೀಸ್ಗಿರಿ ವಿರುದ್ಧ ಕಠಿಣ ಕ್ರಮ ತಗೊಳ್ಬೇಕು ಅಂತ ಒತ್ತಾಯಿಸಿದರು. ಮಂಗಳೂರಿನಲ್ಲಿ ಬೇರೆ ಬೇರೆ ಕಡೆಗಳಲ್ಲಿ ನೈತಿಕ ಪೊಲೀಸ್ಗಿರಿ ನಡೀತಾ ಇದೆ. ಇದು ಸಣ್ಣ ಪುಟ್ಟ ವಿಚಾರಗಳಿಗೆಲ್ಲ ದೊಡ್ಡದು ಮಾಡಿಕೊಂಡು ವಿಶೇಷವಾಗಿ ಹೆಚ್ಚಾಗಿ ಬಜರಂಗ ದಳದವರು ಮಾಡ್ತಾ ಇದ್ದಾರೆ ಅಂತ ಅನೇಕ ಕಡೆಗಳಲ್ಲಿ ನಡೆದಿದೆ, ಸುಮಾರು 10-12 ಕಡೆಗಳಲ್ಲಿ ನಡೆದಿದೆ. ಮೊನ್ನೆ ಜಲೀಲನ್ನ ಒಂದು ಮರ್ಡರ್ ಕೂಡ ಆಗಿದೆ, ಸುರತ್ಕಲ್ ವ್ಯಾಪ್ತಿನಲ್ಲಿ ಮರ್ಡರ್ ಕೂಡ ಆಗಿದೆ. ಅದಕ್ಕಿಂತ ಹಿಂದೆ ಅದೇ ಜಾಗದಲ್ಲಿ ಒಂದು ಮರ್ಡರ್ ಆಗಿತ್ತು, ಇದು ಮತ್ತೆ ಆಗಿದೆ. ಅದು ಮುಖ್ಯಮಂತ್ರಿಗಳು ಹೋದಾಗಲೇ ಆಗಿದೆ. ಮುಖ್ಯಮಂತ್ರಿಗಳು ಮಂಗಳೂರಿಗೆ ಹೋದಾಗ ಹೋದ ಸಾರಿನೂ ಮರ್ಡರ್ ಆಗಿತ್ತು, ಈ ಸಾರಿನೂ ಮರ್ಡರ್ ಆಗಿದೆ. ಇದು ಕೊನೆ ಯಾವಾಗ? ಈ ಪೊಲೀಸ್ಗಿರಿ, ನೈತಿಕ ಪೊಲೀಸ್ಗಿರಿನ ವಿತ್ ಹೈದರ್ ಸಿನಿಮಾ ಸಭಾಧ್ಯಕ್ಷರ, ಬಹುಶಃ ದಕ್ಷಿಣ ಕನ್ನಡ ಜಿಲ್ಲೆಯ ಸೋತ್ಕಲ್ನಲ್ಲಿ ಮೊನ್ನೆ ಸಂಜೆ ಬಹುಶಃ ಇವತ್ತು ಅಬ್ದುಲ್ ಜಲೀಲ್ ಎಂಬ 40 ವರ್ಷ ಯುವಕರನ್ನು ಕೆಲವೊಂದು ಕೋಮುವಾದಿ ದುಷ್ಕರ್ಮಿಗಳು ಇವತ್ತು ಕೊಲೆ ಮಾಡಿದ್ದಾರೆ. ನಾನು ಬಹುಶಃ ಕಳೆದ ಒಂದು ವಾರದಿಂದ ಕೂಡ ಹೇಳ್ತಾ ಇದ್ದೇನೆ, ಕಳೆದ 2 ತಿಂಗಳಿಂದ ವಿವಿಧ ಕಡೆ ಇವತ್ತು ಅನೈತಿಕ ಗೂಂಡಾಗಿರಿ ಪೊಲೀಸ್ಗಿರಿ ಅನೈತಿಕ ಗೂಂಡಾಗಿ ನಡೆದುಕೊಂಡು ಸಮಾಜ ಶಕ್ತಿಗಳು ಕಾನೂನೇ ಕೈಗೊತ್ತಿಕೊಳ್ಳುವಂಥ ಪರಿಸ್ಥಿತಿ. ಕೇಳಿದ ಎಲ್ಲ ಒಂದೇ ಉತ್ತರ, ಆ ಹುಡುಗಿ ಉಪದ್ರವ ಮಾಡಿದ್ದು, ಈ ಹುಡುಗಿ ಉಪದ್ರವ ಮಾಡಿದಂತೇಳಿ. ಪೊಲೀಸ್ನವರು ಎಲ್ಲ ಅನೈತಿಕ ಗೂಂಡಾಗಿ ನಡೆದ ಸಂದರ್ಭದಲ್ಲಿ ಪೊಲೀಸ್ನವರಿಗೆ ಇದ್ದಂಥ ಜನರು ಫ್ರೀ ಹ್ಯಾಂಡ್ ಕೊಟ್ಟಿದ್ರೆ ಮತ್ತು ಅವ್ರು ಕೂಡ ಆ ಸೆಕ್ಷನ್ ಕರೆಕ್ಟಾಗಿ ಹಾಕಿ ಕ್ರಮ ತಗೊಂಡಿದ್ರೆ ಇವತ್ತು ಈ ಕೊಲೆ ಆಗುವಂಥ ಪರಿಸ್ಥಿತಿ ಆಗ್ತದೆ.